ಈ ಕಾರ್ಕಳ ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ತಾಫ್ ಮತ್ತು ಅಬೆ ಬ್ಯಾಂಗ್ಳೂರಿನಲ್ಲಿ ಹೋಗಿ ಯಾರು ಬ್ಯಾಂಕ್ಗೆ ಖಾತೆಗೆ ಹಣ ಹಾಕಿದ್ದಾರೆ, ಆ ಬ್ಯಾಂಕ್ ಅಕೌಂಟ್ ಯಾರೆಂದು ಪತ್ತೆಯಾಗಿದೆ, ಅವರು ಈಗಾಗಲೇ ಮ್ಯಾಂಗ್ಳೂರು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಅವರನ್ನು ನಾವು ಬಾಡಿ ವಾರಂಟ್ನಲ್ಲಿ ತಗೊಂಡು ಅವ್ರ ಮೇಲೇನು ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಮುಂದೆ ಅವರಿಗೆ ಎಲ್ಲಿಂದ ಡ್ರಗ್ಸ್ ಬಂದಿದೆ ಅದನ್ನು ವೆರಿಫೈ ಮಾಡಲಾಗುವುದು. ಈ ಕೇಸ್ನಲ್ಲಿ 6 ಜನ ಈಗ ಇವರನ್ನು ಸೇರಿ ಅರೆಸ್ಟ್ ಆದಂಗೆ, ಬಾಡಿ ವಾರಂಟ್ ತಗೊಂಡ ಮೇಲೆ ಅರೆಸ್ಟ್ ಆದಂಗೆ. ಹೌದು, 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 ಖಂಡಿತ ಅದನ್ನೇ ನಾವು ಬಿಡ್ತಾ ಇಲ್ಲ. ಸೊ ಎಲ್ಲಿಂದು ನಾವು ಮುಂದೇನು ಅದು ಮುಂದೆ ಎಲ್ಲಿ ಹೋಗಿದೆ, ಬ್ಯಾಂಗ್ಳೂರಿನವ್ರಿಗೆ ಎಲ್ಲಿ ಸಿಕ್ತು ಅದನ್ನ ಬಗ್ಗೆ ನಾವು CCB ಅವ್ರ ಜೊತೆ, ಬ್ಯಾಂಗ್ಳೂರ್ CCB ಅವ್ರ ಜೊತೆನೂ ಟಚ್ನಲ್ಲಿ ಇದ್ವಿ. ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಆ ಕೇಸನ್ನು ಬ್ಯಾಂಗ್ಳೂರಿಗೆ ಎಲ್ಲಿ ಬಂದಿದೆ ಎಂಬುದನ್ನು ವೆರಿಫೈ ಮಾಡಿ ಅಲ್ಲಿನೂ ನಾವು ಕ್ರಮ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು MDMA ಎಂದು ಮಾಹಿತಿ ಇದೆ. ಸೊ ಅದನ್ನು FSL ವರದಿ ಕಳಿಸಿದ್ದೀವಿ, ಬಂದ ಮೇಲೆ ಕನ್ಫರ್ಮ್ ಮಾಡಿ ಹೇಳ್ತೀವಿ. ಏನಲ್ಲಿ ಇದೆಯಾ ಅಂತಂದರೆ ವೆಹಿಕಲಲ್ಲಿ ಬೆಳ್ಳಿಯರು ಅದೆಲ್ಲ ಸಿಕ್ಕಿದೆ. ಸೊ ಇವರು ಏನಲ್ಲಿ ಗ್ರೂಪ್ಸ್ನ